Good morning, students. Welcome to economics classes. In the last class, we were discussed about the introduction to the money. In this class, we are going to discuss about the definition or definitions of money. Money has been defined differently by different economists. Money has been defined differently by different economists. In that, we will going to discuss some. In that, we will going to discuss some. According to F.A. Walker, money is what money does. Money is what money does. He defined the money like this. What is that? Money is what money does. That means, whatever may be the function done by the money, that type of the function done by other thing, that is called as the money. This is the first meaning of or first definition of money. Then second one, according to D.H. Robertson. According to him, what is that? Money. According to D.H. Robertson, money. According to him, what is the money? Money is anything. Money is anything which is widely accepted, or which is widely accepted in what? In payment for goods or in discharge of any other kinds of obligations. Any other kinds of obligations. According to D.H. Robertson, the definition money, that means what? That is the anything. Whatever the thing is there, that may be. Whatever the functions done by the money, that function done by other thing, that is called as the money thing. That is, money is anything. What? Which is widely accepted. In what? Widely accepted in what? Payment for goods and services. Payment for goods and services. Or in discharge of any other kinds of obligations. Any other kinds of obligations. That is money, according to D.H. Robertson. Then third definition given by the G. Crowther. According to him, what is that? Money. He defined like that. Money is anything. Money is anything which is generally acceptable. Which is generally acceptable as a medium of exchange. Which is generally acceptable as a medium of exchange. And at the same time act as a medium of exchange. That is called medium of exchange and store of value. That is called what? Money. According to Crowther, he defined the money like this. What is that? Money is anything. What is that? Which is generally acceptable. What? As a medium of exchange. And at the same time, act as a measure of value and store of value. That is money. These are the three definitions given by the what? Three economics given the different meanings of or different definitions of money. Now we are going to start with the discussion of function. Functions of money. Money has done or going to do different functions. Money has going to do different functions. Professor Kinley
classified the functions of money into what? Four categories. Classified the functions of money into four categories. But in your syllabus, you people are going to discuss only two functions. You people are going to discuss only two functions. Two functions. Now, this is the tree diagram of functions of money. Tree diagram of functions of money. Functions of money. You people are going to study only two functions. What are those? In the first, that is what? Primary function. That is, first one, what is that? A, that is the primary function. Another one is what? B, that is the secondary function. B, that is the secondary function. We will going to study only two functions in your syllabus. Then primary function, then we will going to classify into two functions. In that primary function, first one is medium of exchange, then second one is measure of value. The first function is in the primary function, that is medium of exchange, and another one is what? Measure of value. Measure of value. In the B, that is in the secondary function, the secondary function, we people are going to study, or we people are going to classify it into what? Three functions, or secondary function has been classified into three function, that are, first one, that is standard deferred payment. Standard deferred payment, or standard of deferred payment, in the secondary function, that is the first one. Then second one, that is what? Store of value. Store of value. Then third one, that is transfer of value. Transfer of value. Commonly, there are four functions done by the what? Money. But in your syllabus, we people are going to discuss only two functions. Discuss only two functions. This is the tree diagram of the functions of money. In that, A, that is primary function. Then B, that is the secondary function. In that A, we people are going to divide two functions, that is what? Medium of exchange, then another one is measure of value. In the secondary function, we people are going to classify the secondary functions into three categories, that is standard of deferred payment, store of value, then transfer of value. In this class, we are going to discuss the primary function. We are going to discuss the primary function. In that primary function, we will going to start with the discussion of what? Medium of exchange. Medium of exchange. Medium of exchange is the most important function of money. Most important function of money. It facilitates the exchange of what? Goods in a common measure, common way, that is the what? Currency. With the help of the currency, we people are going to what? Exchange the goods. Exchanging the goods. That is the medium of exchange. That means what? For the purpose of exchange, you people are using one medium. That medium is called as the money. That medium we people are going to call as money. Money act as a medium of exchange. You people already know that if you have to purchase the pen, you have to give the money. That is the medium. If you have to give the money, the seller will give the what? Pen. Otherwise, you people are not going to get the what? Pen. That is, money act as a medium. In between the what? Your money and pen, the gap, that gap will fill by the what? That is the money.
That is, money act as a medium of exchange. In the barter system, there was a problem of what? Coincidence of wants. Lack of coincidence of wants. That was the problem in the what? Barter system. That's why that barter system eliminated. Then we people are going to invent the money for the purpose of exchange. With the help of this money, we people are going to purchase anything. With the money as a medium of the what? Medium of the exchange. Two important things we people are going to, or transactions component. Transactions component, what are those? Purchase and sale. These are the transactions components we people are going to separated. That is the first function of money. This is the first function of money. That is what? Medium of exchange. Then second function is what? Measure of value. Measure of value is the what? Another important function of the money. Money serves as what? Serves the what? Common measure of value. Money serves as common measure of value, or common unit of measure of value. That is, what is that? Money serves as a common unit of value. The value of goods. For example, pen. The value of goods and any other kinds of the services can be expressed in what? In terms of money. The value of money or goods and services can be expressed in what? Money. Then money has been provided what? Common measuring stick or common yardstick to measure the value. For example, pen, ₹5. That is the what? In the pen, that is the value is 5. If the people are going to give the 5 rupees, the pen will you be going to purchase. That is the what? Common, you know, common value. That is common measuring value. That is what? Money serves as a what? Common unit of value. The value of all goods and services can be measured in terms of money. Money has been provided the what? Common yardstick to measure the value of all commodities and services in a common unit known as price. Money has provided the common yardstick to measure the value of all commodities and services in a common unit that is known as price. Even class nalli navu hanada kuritu athwa hanada vyakyagalu kuritu adhyayana maartta idivi. Hanavanna ಬೇರೆ ಬೇರೆ ಅರ್ಥಶಾಸ್ತ್ರಜ್ಞರು ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನಿಸಿದ್ದಾರೆ. ಅವುಗಳಲ್ಲಿ ನಾವು ಮುಖ್ಯವಾಗಿ
ಒಂದು ಎರಡು ಮೂರು ವಾಕ್ಯಗಳನ್ನು ನೋಡೋಣ. ಮೊದಲನೇದಾಗಿ ಎಫ್ ಎ ವಾಕರ್ ಅಂತಕ್ಕಂಥ ಅರ್ಥಶಾಸ್ತ್ರಜ್ಞರು, ಎಫ್ ಎ ವಾಕರ್ ಅಂತಕ್ಕಂಥ ಅರ್ಥಶಾಸ್ತ್ರಜ್ಞರು ಹಣ ಅಂದರೆ ಏನು ಅನ್ನೋದಕ್ಕೆ ತಮ್ಮ ವ್ಯಾಖ್ಯವನ್ನು ಕೊಡ್ತಾರೆ ಅಂತಕ್ಕಂಥದ್ದು. ಯಾವುದು ಹಣವೋ ಅದೇ ಹಣ ಅಂತಕ್ಕಂಥದ್ದು ಕೂಡ ಹೇಳ್ತೀವಿ. ವಾಟ್ ಈಸ್ ದ್ಯಾಟ್? ಮನಿ ಈಸ್ ವಾಟ್ ಮನಿ ಡಸ್. ಹಣವು ಏನು ಮಾಡುವುದೋ ಅದೇ ಹಣ. ಹಣವು ಏನು ಮಾಡುವುದೋ ಅದೇ ಹಣ ಅಂತ ಹೇಳ್ತಾರೆ. ಅಂದರೆ ಹಣವು ಏನು ಕೆಲಸ ಮಾಡ್ತದಲ್ಲ, ಅಂಥವನ ಕೆಲಸವನ್ನು ಇನ್ನಿತರ ಯಾವುದೇ ವಸ್ತು ಮಾಡಿದರೆ ಅದಕ್ಕೆ ನಾವೇನಂತ ಕರಿತೀವಿ ಅಂತ ಹೇಳ್ತಾರೆ, ಹಣ ಅಂತ ಹೇಳ್ತೀವಿ ಅಂತ ಕೂಡ ಹೇಳ್ತಕ್ಕಂಥದ್ದು. ಎರಡನೇದಾಗಿ ಹೇಳ್ತಾರೆ ಡಿ ಎಚ್ ರಾಬರ್ಟ್ಸನ್ ಅಂತಕ್ಕಂಥದ್ದು ಅನ್ನೋ ಭಾರತ ಶಾಸ್ತ್ರಜ್ಞರು, ಅವರೇನು ಹೇಳ್ತಾರೆ ಹಣದ ಕುರಿತು ಅಂತ ಹೇಳಿದರೆ ಹಣ ಅಂದರೆ ಏನು ಅಂತಕ್ಕಂಥದ್ದು ಹೇಳ್ತಾರೆ. ಅಕಾರ್ಡಿಂಗ್ ಟು ಡಿ ಎಚ್ ರಾಬರ್ಟ್ಸನ್ ಏನು ಹೇಳ್ತಾರೆ, ಮನಿ ಈಸ್ ಎನಿಥಿಂಗ್, ಹಣ ಯಾವುದೂ ಆಗಿರಬಹುದು ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು. ಹಣ ಯಾವುದೂ ಆಗಿರಬಹುದು ಅಂತ ಕೂಡ ಹೇಳ್ತಾರೆ. ಅದೇನಾಗಿರಬೇಕು ಅಂತಕ್ಕಂಥದ್ದು ಹೇಳ್ತಾರೆ ಮುಂದುವರಿದು, ವೈಡ್ಲಿ ಅಕ್ಸೆಪ್ಟೆಡ್. ಅದು ವೈಡ್ಲಿ ಅಕ್ಸೆಪ್ಟೆಡ್ ಅಂದರೆ ಎಲ್ಲರೂ ಒಪ್ಪಿಕೊಂಡಿರುವಂಥದ್ದು ಆಗಿರುವಂಥದ್ದು ಅಂತ ಹೇಳ್ತಾರೆ. ಎದಕ್ಕೋಸ್ಕರ ಎಲ್ಲರೂ ಒಪ್ಪಿಕೊಳ್ಳುವಂಥದ್ದು ಅಂತ ಹೇಳಿದರೆ, ಇನ್ ಪೇಮೆಂಟ್ ಆಫ್ ಗೂಡ್ಸ್ ಆರ್ ಇನ್ ಪೇಮೆಂಟ್ ಫಾರ್ ಗೂಡ್ಸ್. ನಾವು ಯಾವುದೇ ಒಂದು ವಸ್ತುವನ್ನು ಕೊಂಡುಕೊಳ್ಬೇಕಾದ್ರೆ ಆ ವಸ್ತುವನ್ನು ಕೊಟ್ಟರೆ ಅವ್ರು ಒಪ್ಕೊಂಡ್ರೆ ಅಂಥ ವಸ್ತು ಅಂತಕ್ಕಂಥದ್ದು, ಅಥವಾ ವಸ್ತುವಿನ ಕೊಂಡುಕೊಳ್ಳುವಲ್ಲಿ ಪಾವತಿ ಮಾಡಬೇಕಾದ್ರೆ ಅದನ್ನು ಒಪ್ಕೊಳ್ಳುವಂಥ ಒಂದು ವ್ಯವಸ್ಥೆ. ವೈಡ್ಲಿ ಅಕ್ಸೆಪ್ಟೆಡ್ ಇನ್ ಪೇಮೆಂಟ್ ಫಾರ್ ಗೂಡ್ಸ್ ಆರ್ ಇನ್ ಡಿಸ್ಚಾರ್ಜ್ ಆಫ್ ಎನಿ ಕೈಂಡ್ ಆಫ್ ಆಬ್ಲಿಗೇಷನ್ಸ್. ಯಾವುದೇ ಒಂದು ವ್ಯವಹಾರವನ್ನು ನಾವು ಕೈಗೊಳ್ಳಬೇಕಾದ್ರೆ ಆ ಕೈಗೊಳ್ಳುವಂಥ ವ್ಯವಹಾರ ಈ ಒಂದು ಹಣದ ಮುಖಾಂತರ ನಡೀತಾ ಇತ್ತಂದರೆ, ಈ ವಸ್ತುವಿನ ಮುಖಾಂತರ ನಡೀತಾ ಇತ್ತಂದರೆ ಅದಕ್ಕೆ ನಾವೇನು ಕರಿಬೋದು ಅಂತ ಹೇಳ್ತಾರೆ, ಹಣ ಅಂತ ಕರಿತೀವಿ ಅಂತಕ್ಕಂಥದ್ದು. ದಟ್ ಈಸ್ ವೈಡ್ಲಿ ಅಕ್ಸೆಪ್ಟೆಡ್ ಇನ್ ಪೇಮೆಂಟ್ ಫಾರ್ ಗೂಡ್ಸ್ ಆರ್ ಇನ್ ಎನಿ ಡಿಸ್ಚಾರ್ಜ್ ಆಫ್ ಆಬ್ಲಿಗೇಷನ್ಸ್. ದಟ್ ಈಸ್ ಒನ್. ದೆನ್ ಥರ್ಡ್ ಒನ್, ದಟ್ ಈಸ್ ಕ್ರೌತರ್. ಜಿ ಕ್ರೌತರ್ ಆ್ಯಸ್ ಡಿಫೈನ್ಡ್ ದ ಮನಿ ಆ್ಯಸ್ ವಾಟ್ ಈಸ್ ದ್ಯಾಟ್? ಮನಿ ಈಸ್ ಎನಿಥಿಂಗ್. ಮನಿ ಈಸ್ ಎನಿಥಿಂಗ್ ವಿಚ್ ಈಸ್ ಜನರಲಿ ಅಕ್ಸೆಪ್ಟೇಬಲ್. ವಿಚ್ ಈಸ್ ಜನರಲಿ ಅಕ್ಸೆಪ್ಟೇಬಲ್ ಆ್ಯಸ್ ಎ ಮೀಡಿಯಮ್ ಆಫ್ ಎಕ್ಸ್ಚೇಂಜ್. ಅಂದರೆ ಹಣ ಯಾವುದೂ ಆಗಿರ್ಬೋದು ಅಂತ ಹೇಳ್ತಾರೆ, ಅದ್ರ ಮುಖಾಂತರ ಅದನ್ನೆಲ್ಲರೂ ಒಪ್ಕೊಂಡಿರಬೇಕು ಅಂತಕ್ಕಂಥದ್ದು ಕೂಡ ಹೇಳಬೇಕು. ಎದಕ್ಕೋಸ್ಕರ ಒಪ್ಕೊಂಡಿರಬೇಕಂತಂದರೆ ವಿನಿಮಯದ ಮಾಧ್ಯಮವಾಗಿ ಮತ್ತು ಅದೇ ಸಮಯಕ್ಕೆ ಆ್ಯಕ್ಟ್ ಆ್ಯಸ್ ಎ ವಾಟ್ ಮೀಜರ್ ಆಫ್ ವ್ಯಾಲ್ಯೂ ಆ್ಯಂಡ್ ಸ್ಟೋರ್ ಆಫ್ ವ್ಯಾಲ್ಯೂ. ಅದೇ ಸಮಯಕ್ಕೆ ಏನಂತಕ್ಕಂಥದ್ದು ವಿನಿಮಯದ ಮಾಧ್ಯಮವಾಗಿ ಏನು ಮೌಲ್ಯ ನಿರ್ಧಾರಕನಾಗಿ ಮತ್ತು ಮೌಲ್ಯ ಸಂಗ್ರಹಕನಾಗಿ ಅದನ್ನು ಜನ ಒಪ್ಪಿಕೊಂಡಿರ್ತಕ್ಕಂಥ ವಸ್ತುವನ್ನು ನಾವೇನಂತ ಕರಿಬೋದು ಅಂತ ಕೂಡ ಹೇಳಿದರೆ ಹಣ ಅಂತ ಹೇಳ್ಬೋದು ಅಂತ ಕೂಡ ಹೇಳ್ತಾರೆ. ಇದು ಹಣದ ಕುರಿತು ವಿವಿಧ ಅರ್ಥಶಾಸ್ತ್ರಜ್ಞರು ನೀಡಿರುವಂಥ ಕೆಲವೊಂದು ವ್ಯಾಖ್ಯೆಗಳು. ಅದೇ ರೀತಿಯಾಗಿ ಕಾರ್ಯ, ಹಣದ ಕಾರ್ಯಗಳು ಅಂತ ಹೇಳ್ತೀವಿ ನಾವು. ಸಾಮಾನ್ಯವಾಗಿ ಹಣದ ಕಾರ್ಯಗಳನ್ನು ಪ್ರೊಫೆಸರ್ ಕಿನ್ಲಿ ಅವರು ನಾಲ್ಕು ವಿಧಗಳಲ್ಲಿ ವಿಂಗಡಿಸಿದ್ದಾರೆ. ಆದರೆ ನಮ್ಮ ಸಿಲೆಬಸ್ಗೆ ಇರುವಂಥ ಒಂದು ಕಾರ್ಯಗಳು ಎರಡೇ ಅಂತಕ್ಕಂಥದ್ದು ಕೂಡ ಹೇಳ್ತೀವಿ. ಆ ಒಂದು ಎರಡು ಕಾರ್ಯಗಳನ್ನು ಮಾತ್ರ ನಾವಿಲ್ಲಿ ಅಧ್ಯಯನ ಮಾಡೋಣ ಅಂತಕ್ಕಂಥ ಕೂಡ ಹೇಳ್ಬೋದು ಅಂತಕ್ಕಂಥದ್ದು. ಅದರ ಮುಖಾಂತರ ಹಣದ ಕಾರ್ಯವನ್ನು ಕುರಿತು ಒಂದು ಈ ಟ್ರೀ ಡಯಾಗ್ರಾಮು ನಿಮಗೆ ವಿವರಣೆಯನ್ನು ನೀಡುತ್ತದೆ ಅಂತಕ್ಕಂಥ ಕೂಡ ಹೇಳ್ತೀವಿ. ಹಣದ ಕಾರ್ಯಗಳನ್ನು ನಾವು ಮುಖ್ಯವಾಗಿ ಎರಡು ವಿಧಗಳಲ್ಲಿ ವಿಂಗಡಿಸಿದ್ದೀವಿ. ಒಂದನೇದು ಅಥವಾ ಎ ಅಂತಕ್ಕಂಥದ್ದು ಏನೋ ಪ್ರೈಮರಿ ಫಂಕ್ಷನ್ ಅಂತ ಹೇಳ್ತೀವಿ, ಪ್ರಾಥಮಿಕ ಕಾರ್ಯ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಬಿ ದಟ್ ಈಸ್ ದಿ ಸೆಕೆಂಡ್ರಿ ಫಂಕ್ಷನ್ ಅಂತ ಹೇಳ್ತೀವಿ. ಬಿ ಸೆಕೆಂಡ್ರಿ ಫಂಕ್ಷನ್ ಅಂದರೆ ಮಾಧ್ಯಮಿಕ ಕಾರ್ಯ ಅಂತ ಹೇಳ್ತೀವಿ ಅಂತಕ್ಕಂಥದ್ದು. ಅದರ ಮುಖಾಂತರ ನಾವು ಮತ್ತು ಪ್ರಾಥಮಿಕ ಕಾರ್ಯವನ್ನು ಎರಡು ವಿಧಗಳಲ್ಲಿ ವಿಂಗಡಿಸ್ತೀವಿ. ಒಂದು ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ವಿನಿಮಯದ ಮಾಧ್ಯಮ ಅಂತ ಹೇಳ್ತೀವಿ, ಇನ್ನೊಂದು ಯಾವುದು ಅಂತ ಹೇಳಿದರೆ ಮೇಜರ್ ಆಫ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಹೌದಾ? ಮೇಜರ್ ಆಫ್ ವ್ಯಾಲ್ಯೂ ದಟ್ ಏನಾದರ ಒನ್ ಈಸ್ ಮೀಡಿಯಮ್ ಆಫ್ ಎಕ್ಸ್ಚೇಂಜ್. ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂದರೆ ವಿನಿಮಯದ ಮಾಧ್ಯಮ, ಮೇಜರ್ ಆಫ್ ವ್ಯಾಲ್ಯೂ ಅಂತಂದರೆ ಏನು ಮೌಲ್ಯ ನಿರ್ಧಾರಕ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಬಿನಲ್ಲಿರ್ತಕ್ಕಂಥದ್ದು ಮಾಧ್ಯಮಿಕ ಕಾರ್ಯ ಅಂತ ಹೇಳ್ತೀವಿ. ಮಾಧ್ಯಮಿಕ ಕಾರ್ಯವನ್ನು ನಾವು ಮತ್ತು ಮೂರು ವಿಧಗಳಲ್ಲಿ ವಿಂಗಡಿಸ್ತೀವಿ. ಒಂದು
ಸ್ಟ್ಯಾಂಡರ್ಡ್ ಡಿಫೇರ್ಡ್ ಪೇಮೆಂಟ್ ಅಂತ ಹೇಳ್ತೀವಿ. ಸ್ಟ್ಯಾಂಡರ್ಡ್ ಡಿಫೇರ್ಡ್ ಪೇಮೆಂಟ್ ಅಂದರೆ ಏನಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು, ಭವಿಷ್ಯದಲ್ಲಿ ಪಾವತಿಸುವ ಒಂದು ಏನು ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು. ಭವಿಷ್ಯದ ಏನು ವ್ಯವಸ್ಥೆಯನ್ನು ಸಾಗಾಣಿಕೆಯನ್ನು ಪಾವತಿಯ ಒಂದು ರೂಪ ಅಂತಕ್ಕಂಥ ಕೂಡ ಹೇಳ್ತೀವಿ. ಅದು ಸ್ಟ್ಯಾಂಡರ್ಡ್ ಡಿಫೇರ್ಡ್ ಪೇಮೆಂಟ್ ಅಂದರೆ ಭವಿಷ್ಯದಲ್ಲಿ ನಾವೇನಾದ್ರು ಕೊಡಬೇಕಾಗಿತ್ತು ಅಂದರೆ ಇದನ್ನು ಸ್ಟ್ಯಾಂಡರ್ಡ್ ಆಗಿ ಅಥವಾ ಒಂದು ಗುಣವಾಗಿ ಬಳಸ್ತೀವಿ ಅಂತಕ್ಕಂಥದ್ದು ಒಂದೇದ್ದು ಅಂತಕ್ಕಂಥ ಕೂಡ ಹೇಳ್ತೀವಿ. ಭವಿಷ್ಯದ ಪಾವತಿಯ ಒಂದು ಕಾರ್ಯ ಅಂತಕ್ಕಂಥ ಕೂಡ ಹೇಳ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ಏನಂತಂದರೆ ಎರಡನೇ ಕಾರ್ಯ ಸ್ಟೋರ್ ಆಫ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಸ್ಟೋರ್ ಆಫ್ ವ್ಯಾಲ್ಯೂ ಅಂತಂದರೆ ಮೌಲ್ಯದ ಸಂಗ್ರಾಹಕನಾಗಿ ನಾವು ಈ ಕಾರ್ಯವನ್ನು ಮಾಡ್ತದೆ ಹಣ ಅಂತಕ್ಕಂಥ ಕೂಡ ಹೇಳ್ತೀವಿ. ಅದೇ ರೀತಿಯಾಗಿ ನಾಲ್ಕನೇ ಮೂರನೇ ಕಾರ್ಯ ಏನು ಅಂತಕ್ಕಂಥ ಕೂಡ ಹೇಳಿದರೆ ಟ್ರಾನ್ಸ್ಫರ್ ಆಫ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಮೌಲ್ಯದ ವರ್ಗಾವಣೆ ಅಂತಕ್ಕಂಥ ಕೂಡ ಹೇಳ್ತೀವಿ. ಈ ಒಂದು ಕ್ಲಾಸ್ನಲ್ಲಿ ನಾವು ಕೇವಲ ಪ್ರೈಮರಿ ಫಂಕ್ಷನನ್ನು ಮಾತ್ರ ಅಧ್ಯಯನ ಮಾಡೋಣ ಅಂತ ಹೇಳ್ತೀವಿ. ಪ್ರೈಮರಿ ಫಂಕ್ಷನ್ ಅಂತಂದರೆ ಪ್ರಾಥಮಿಕ ಕಾರ್ಯಗಳನ್ನು ಮಾತ್ರ ಅಧ್ಯಯನ ಮಾಡೋಣ. ಪ್ರಾಥಮಿಕ ಕಾರ್ಯಗಳಲ್ಲಿ ಮುಖ್ಯವಾಗಿ ಎರಡು ಏನು ಕಾರ್ಯಗಳಿದ್ದಾವೆ. ಅದರಲ್ಲಿ ಒಂದನೇದ್ದು ವಿನಿಮಯದ ಮಾಧ್ಯಮ, ಎರಡನೇದ್ದು ಏನು ಅಂತ ಕೂಡ ಹೇಳ್ತೀವಿ ನಾವು ಮೇಜರ್ ಆಫ್ ವ್ಯಾಲ್ಯೂ ಅಂದರೆ ಮೌಲ್ಯ ನಿರ್ಧಾರಕ ಅಂತ ಹೇಳ್ತೀವಿ. ಅದರ ಮುಖಾಂತರ ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂತ ಹೇಳ್ತೀವಿ. ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂತಂದರೆ ಇದು ಮುಖ್ಯವಾಗಿರ್ತಕ್ಕಂಥ ಕಾರ್ಯ, ಹಣದ ಕಾರ್ಯಗಳಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಕಾರ್ಯ ಅಂತ ಕೂಡ ಹೇಳ್ತಕ್ಕಂಥದ್ದು. ಒಂದು ವ್ಯವಸ್ಥೆಯನ್ನು ಅಥವಾ ಒಂದು ವಸ್ತುನ ನಾವು ವಿನಿಮಯ ಮಾಡಿಕೊಳ್ಬೇಕಾದಂದರೆ ಅದಕ್ಕೆ ಒಂದು ಮಾಧ್ಯಮವಾಗಿ ಏನು ಮಾಡ್ತದೆ ಹಣ ಕೆಲಸ ಮಾಡ್ತದೆ ಅಂತಕ್ಕಂಥದ್ದು ಕೂಡ ಹೇಳಬೇಕು, ಹೇಳಬಹುದಾಗಿದೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ನಾವೊಂದು ಪೆನ್ ಕೊಂಡ್ಕೊಳ್ಬೇಕಾಗಿದೆ ಅಂದರೆ ಪೆನ್ನನ್ನು ಕೊಂಡ್ಕೊಳ್ಬೇಕಾದ್ರೆ ಮಾಧ್ಯಮವಾಗಿ ಯಾವುದು ನಮಗೆ ಬರ್ತದೆ ಅಂದರೆ ಹಣ ಅಂತಕ್ಕಂಥದ್ದು ಕೂಡ ಬರ್ತದೆ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ವಿನಿಮಯದ ಮಾಧ್ಯಮ ಯಾವುದು ಹಣ ಅಂತ ಹೇಳ್ತೀವಿ. ಯಾವುದೇ ಒಂದು ವಸ್ತುವನ್ನು ಕೊಂಡ್ಕೊಳ್ಬೇಕಾದ್ರೆ ಅದಕ್ಕೆ ಒಂದು ಏನಿರಬೇಕಾಗುತ್ತೆ, ಮಾಧ್ಯಮ ಇರಬೇಕಾಗುತ್ತೆ. ಆ ಮಾಧ್ಯಮದ ಕಾರ್ಯವನ್ನು ಯಾವುದು ಮಾಡ್ತದೆ, ಹಣ ಮಾಡ್ತದೆ. ಅದಕ್ಕೋಸ್ಕರ ಇದನ್ನು ಮೀಡಿಯಮ್ ಆಫ್ ಎಕ್ಸ್ಚೇಂಜ್ ಅಂತಕ್ಕಂಥದ್ದನ್ನು ಕರಿತೀವಿ. ವಿದೌಟ್ ದ ಮನಿ ಅಂತಕ್ಕಂಥದ್ದು, ಯಾಕಂದರೆ ಇವತ್ತಿನ ದಿವಸ ನಾವು ಹಣ ಅಂತಕ್ಕಂಥದ್ದನ್ನು ವಸ್ತುವನ್ನು ಮಾಧ್ಯಮವಾಗಿ ಬಳಸ್ತಾ ಇದ್ದೀವಿ. ಏನೋ ಕೊಂಡ್ಕೊಳ್ಬೇಕಾದರೂ ಅಥವಾ ಏನೇ ಮಾರಾಟ ಮಾಡಬೇಕಾದ್ರೂ ಕೂಡ ನಾವು ಹಣಕ್ಕೆ ಮಾರಾಟ ಮಾಡ್ತೀವಿ ಅಂತಕ್ಕಂಥದ್ದು, ಅಥವಾ ಕೊಂಡ್ಕೊಳ್ತೀವಿ ಅಂತ ಹೇಳ್ತೀವಿ. ಅದರ ಮುಖಾಂತರ ಇದು ಮಾಧ್ಯಮವಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥ ಕೂಡ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ ಗೊತ್ತಿರುವಂತೆ ನಾವು ಇವತ್ತಿನ ದಿವಸ ಹಣದ ಮುಖಾಂತರ ಯಾವುದೇ ವಸ್ತುವನ್ನು ಕೊಂಡ್ಕೊಳ್ಬೋದು. ನಮಗೆ ಮಾರುಕಟ್ಟೆ ಏನಾಗಿದೆ ಇವತ್ತಿನ ದಿವಸ ವಿಸ್ತಾರವಾಗಿದೆ, ಅದರ ಮುಖಾಂತರ ಮಾರುಕಟ್ಟೆಯಲ್ಲಿರುವಂಥ ಯಾವುದೇ ವಸ್ತು ನಾವು ಕೊಂಡ್ಕೊಳ್ಬೋದು. ಇದನ್ನೇ ಕೊಂಡ್ಕೊಳ್ಬೇಕಂತಕ್ಕಂಥ ವ್ಯವಸ್ಥೆ ಇಲ್ಲ. ಆದರೆ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಎಲ್ಲಿ ಬಾರ್ಟರ್ ಸಿಸ್ಟಮ್ ಸಾಟಿ ಪದ್ಧತಿಯಲ್ಲಿ ಇರಲಿಲ್ಲ ಅಂತಕ್ಕಂಥದ್ದು, ಅದು ಯಾವುದು ಒಂದು ಏನಿತ್ತು ಅಂತಕ್ಕಂಥ ಕೂಡ ಹೇಳ್ತೀವಿ. ಒಂದು ಕೊರತೆ ಇತ್ತು, ಯಾವುದು ಲ್ಯಾಕ್ ಆಫ್ ಕೋಇನ್ಸಿಡೆನ್ಸ್ ಆಫ್ ವಾಂಡ್ಸ್ ಅಂತಕ್ಕಂಥ ಕೂಡ ಹೇಳ್ತೀವಿ. ಡಬಲ್ ಅಂತಕ್ಕಂಥದ್ದು, ಡಬಲ್ ಕೋಇನ್ಸಿಡೆನ್ಸ್ ಆಫ್ ವಾಂಡ್ಸ್ ಅಂತಂದರೆ ಯಾರು ಕೊಡ್ತಾರೆ ಯಾರು ತಗೋತಾರೆ ಅವ್ರ ಬಯಕೆಗಳು ಪೂರ್ತಿ ಆದರೆ ಮಾತ್ರ ಆ ವಸ್ತು ವಿನಿಮಯ ಆಗ್ತಿತ್ತು. ಹಾಗೆ ಇವತ್ತಿನ ದಿವಸ ಹಣದ ಮುಖಾಂತರ ಆ ರೀತಿಯಂಥ ವ್ಯವಸ್ಥೆ ಇಲ್ಲ. ಹಣದ ಮುಖಾಂತರ ನಾವು ಯಾವುದೇ ವಸ್ತುನ ಕೊಂಡ್ಕೋಬೇಕು ಬಹುದು, ಇದೇ ವಸ್ತುನ ಕೊಂಡ್ಕೋಬೇಕು ಅನ್ನೋದು ಇಲ್ಲ. ಆ ಒಂದು ಪದ್ಧತಿಯನ್ನು ಹೋಗಲಾಡಿಸಲಿಕ್ಕೂ ಕೂಡ ಇದು ಕಾರಣವಾಯಿತು ಅಂತಂದು ಕೂಡ ಹೇಳ್ಬೋದು. ದೆನ್ ಅನದರ್ ಒನ್ ಇಸ್ ವಾಟ್ ಇಸ್ ದ್ಯಾಟ್ ಮೀಜರ್ ಆಫ್ ವ್ಯಾಲ್ಯೂ ಅಂತಕ್ಕಂಥದ್ದು ಹೇಳ್ತೀವಿ. ಮೀಜರ್ ಆಫ್ ವ್ಯಾಲ್ಯೂ ಅಂತಂದರೆ ಏನಂತಂದು ಕೂಡ ಹೇಳ್ತೀರಿ, ಮೌಲ್ಯ ನಿರ್ಧಾರಕ ಅಂತ ಹೇಳ್ತೀವಿ. ಮೌಲ್ಯ ನಿರ್ಧಾರಕ ಅಂತಂದರೆ ಯಾವುದೇ ಒಂದು ವಸ್ತುವಿನ ಮೌಲ್ಯವನ್ನು ನಿರ್ಧಾರ ಮಾಡಬೇಕಾದ್ರೆ ಹಣ ತನ್ನದೇ ಆಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತದೆ. ನಾವು ಪೆನ್ ಅಂತಕ್ಕಂಥದ್ದನ್ನು ಕೊಂಡ್ಕೊಳ್ತೀವಿ, ಪೆನ್ನಿಗೆ ಏನು ಒಂದು ಬೆಲೆ ಕೊಡ್ತೀವಿ, ಅದರ ಮುಖಾಂತರ ಹಣವನ್ನು ನಿರ್ಧಾರ ಮಾಡ್ತಂದರೆ ಬೆಲೆ ಮುಖಾಂತರ ಮೌಲ್ಯವನ್ನು ನಿರ್ಧರಿಸ್ತೀವಿ ಅಂತಕ್ಕಂಥ ಕೂಡ ಹೇಳ್ಬೋದು. ಇದರ ಮುಖಾಂತರ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಬೋದು ಅಂತಕ್ಕಂಥದ್ದು. ಈಸ್ ಎ ಕಾಮನ್ ಯುನಿಟ್ ಟು ಮೇಜರ್ ದ ವ್ಯಾಲ್ಯೂ ಆಫ್ ಗೂಡ್ ದಟ್ ಈಸ್ ದ ವಾಟ್ ಪ್ರೈಸ್ ಅಂತ ಹೇಳ್ತೀವಿ. 5 ರೂಪಾಯಿ ಕೊಟ್ಟರೆ ನಮಗೊಂದು ಪೆನ್ ಬರ್ತದಂದರೆ ಅದು ಕಾಮನ್ ಯುನಿಟ್ ಅಂತ ಹೇಳ್ತೀವಿ. ಇದು ನಿಮಗಿರುವಂಥ ಈ ಒಂದು ಕ್ಲಾಸ್ನಲ್ಲಿರುವಂಥ ಒಂದು ವಿವರಣೆ ಪ್ರೈಮರಿ ಫಂಕ್ಷನ್ ಕುರಿತು ಅಂತಕ್ಕಂಥ ಕೂಡ ಹೇಳ್ಬೋದು. ಮುಂದಿನ ಕ್ಲಾಸ್ನಲ್ಲಿ ನಾವು ಸೆಕೆಂಡ್ರಿ ಫಂಕ್ಷನ್ಸನ್ನು ಓದೋಣ ಅಂತಕ್ಕಂಥ ಕೂಡ ಹೇಳ್ತೀವಿ. ಥ್ಯಾಂಕ್ ಯು.